ಹಲೋ ಮೈ ಡಿಯರ್ ಸ್ಟೂಡೆಂಟ್ಸ್, ಸೊ ಇವಾಗ ನಿಮಗೆ ಏನು ಮಿಡ್ ಟರ್ಮ್ ಎಕ್ಸಾಮ್ ಸ್ಟಾರ್ಟ್ ಆಗಿದೆ, ಸೊ ಅದರಲ್ಲಿ ಬಯಾಲಜಿ ಎಕ್ಸಾಮ್ಗೆ ನೀವು ಯಾವ ತರಹ ಪ್ರಿಪೇರ್ ಆಗಬೇಕು. ಸೊ ಸ್ವಲ್ಪ ಜನ ಸ್ಟೂಡೆಂಟ್ಸ್ಗೆ ಜಸ್ಟ್ 2 days ಟೈಮ್ ಇರುತ್ತೆ, ಓಕೆ. ಸೊ ಅಥವಾ ಎಷ್ಟೋ ಜನಕ್ಕೆ ಜಸ್ಟ್ 1 day ಟೈಮ್ ಇದೆ, ಆ್ಯಂಡ್ ಕೆಲವೊಂದು ಸ್ಟೂಡೆಂಟ್ಸಿಗೆ ದೇರ್ ಈಸ್ ನೋ ಗ್ಯಾಪ್, ಓಕೆ. ಸೊ ಈ ತರಹ ನೋ ಗ್ಯಾಪ್ ಇದ್ದಾಗ ಅಥವಾ 1 day ಅಥವಾ 2 days ಹೇಗೆ ನಾವು ಇವಾಗಿಂದ ನಾವು ಶುರು ಮಾಡಿದ್ರೂ ನಾವು ಸ್ಟಡಿ ಮಾಡಿಬಿಟ್ಟು ನಾವು ಒಳ್ಳೆಯ ಸ್ಕೋರನ್ನು ಮಾಡಬಹುದಾ, ದಟ್ ಈಸ್ 60+ ಅಥವಾ 50+ ಸ್ಕೋರ್ ಮಾಡಬಹುದಾ ಅಂತ ಅನ್ನೋದಕ್ಕೆ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಡೇ ಎಕ್ಸಾಮ್ ಇದೆ, ನಾವು ಹೇಗೆ ರಿವೈಸ್ ಮಾಡಬೇಕು ಅನ್ನೋರ್ಗಾಗಿರ್ಬೋದು, ಒಂದೇ ದಿನದಲ್ಲಿ ಹೇಗೆ ರಿವೈಸ್ ಮಾಡಬೇಕು ಅಥವಾ ಫಸ್ಟಿಂದ ನಾವು ಓದಿಯೂ ಕೂಡ ನಾವು ಒಳ್ಳೆ ಮಾರ್ಕ್ಸನ್ನು ತೆಗಿಬೇಕು ಬಯಾಲಜಿನಲ್ಲಿ ಅಂತಂದರೆ, ಸೊ ಈ ವಿಡಿಯೋ ನಿಮಗೆ ಖಂಡಿತ ಹೆಲ್ಪ್ಫುಲ್ ಆಗಿರುತ್ತೆ. ಇದ್ರ ಜೊತೆಗೆ ನಾನು ಬರೀ ಚಾಪ್ಟರ್ಸ್ ಮಾತ್ರ ಅಲ್ಲ, ಅದರಲ್ಲಿ ಏನೇನು ಇಂಪಾರ್ಟೆಂಟ್ ಟಾಪಿಕ್ಸನ್ನು ನೀವು ಓದಬೇಕು ಅನ್ನೋದನ್ನು ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಸೊ ಎಂಡ್ವರೆಗೂ ನೋಡಿ, ನಿಮಗೆ ಟಿಲ್ ಮೈಕ್ರೋಬ್ಸ್ ಇನ್ ಹ್ಯೂಮನ್ ವೆಲ್ಫೇರ್ ಚಾಪ್ಟರ್ವರೆಗೂ ನೀವು ಯಾವ ತಗೊಳ್ಳಿ ಚಾಪ್ಟರ್ನ, ಅದರಲ್ಲಿ ಏನೇನು ಇಂಪಾರ್ಟೆಂಟ್ ಕ್ವೆಶನ್ಸ್ ಬರುತ್ತೆ, ಅದು ಎಷ್ಟು ಹೊತ್ತು ತೊಗೊಳುತ್ತೆ ಓದೋದಕ್ಕೆ ಅಂತ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಸೊ ಫಸ್ಟ್ ಎಲ್ಲಿಂದ ಶುರು ಮಾಡಬೇಕು, ಯಾವ ಚಾಪ್ಟರ್ಸನ್ನು ಮೊದಲು ಮುಗಿಸ್ಬೇಕು ಅಂತ ಇವಾಗ ಹೇಳ್ತೀನಿ. ಮೊದಲಿಗೆ ಸೆಕ್ಷುವಲ್ ರಿಪ್ರೊಡಕ್ಷನ್ ಇನ್ ಫ್ಲವರಿಂಗ್ ಪ್ಲಾಂಟ್ಸ್ ಚಾಪ್ಟರ್ನ ನೋಡಿ. ನಿಮಗೆ ಇವಾಗ ಎಕ್ಸಾಮ್ ಮುಗ್ದಿದೆ, 3 ಗಂಟೆಗೆ ಬರ್ತಾ ಇದ್ದೀರಾ ನೀವು. ಸೊ ದಿಸ್ ಈಸ್ ಟೈಮಿಂಗ್. ಸೊ ಟೈಮ್ ಎಷ್ಟು ತೊಗೊಳ್ತಾ ಇದ್ದೀರಾ? 1 hour. ಸೊ 1 hourಲ್ಲಿ ನಾವು ಈ ಚಾಪ್ಟರ್ನ ಮುಗಿಸ್ಬೇಕು. ಹೇಗೆ ಓದ್ತೀವಿ ಅಂತಂದರೆ ನೋಡಿ, ಮೊದಲಿಗೆ ಡೈಗ್ರಾಮ್ಸನ್ನು ಯಾವುದನ್ನು ನೀವು ಇಲ್ಲಿ ಟಚ್ ಮಾಡೋದಕ್ಕೆ ಹೋಗಬೇಡಿ, ಯಾವುದು ಚಾಪ್ಟರ್ದನ್ನು, ಓಕೆ. ಸೊ ಡೈಗ್ರಾಮ್ಸ್ಗೆ ನಾನು ನಿಮಗೆ ಎಲ್ಲ ಡೈಗ್ರಾಮ್ಸನ್ನು ಎಟ್ ಎ ಟೈಮ್, ಒಂದು ಡೈಗ್ರಾಮ್ಸಿನ ವೀಡಿಯೋ ಇದೆ, ಸೊ ಅದನ್ನು ನೋಡ್ಕೊಂಡು ನೀವು ಪ್ರಾಕ್ಟೀಸ್ ಮಾಡಿದ್ರಿ ಅಂತಂದರೆ ಅದಾಗುತ್ತೆ. ಸೊ ಹಾಗಾಗಿ ಇಲ್ಲಿ ಫಸ್ಟ್ 1 hour ಏನು ಮಾಡಬೇಕು, ನೀವು ಥಿಯರಿ ಪಾರ್ಟನ್ನು ಕಾನ್ಸಂಟ್ರೇಟ್ ಮಾಡ್ತೀರಾ. ಏನು ಮಾಡ್ತೀರಾ? ಫಸ್ಟ್ ಡೆವಲಪ್ಮೆಂಟ್ ಆಫ್ ಫಿಮೇಲ್ ಗ್ಯಾಮೆಟೋಫೈಟ್ ಓದ್ಕೊಳ್ತೀರಾ, ಪಾಲಿನೇಷನ್ ಹಾಗೂ ಅದರ ಟೈಪ್ಸನ್ನು ಓದಿ, ಔಟ್ ಬ್ರೀಡಿಂಗ್ ಡಿವೈಸಸ್ಸನ್ನು ನೋಡ್ಕೊಳ್ಳಿ, ಹಾಗೂ ಅಡಾಪ್ಟೇಷನ್ಸ್ ಆಫ್ ವಿಂಡ್ ಪಾಲಿನೇಷನ್ ಮತ್ತು ಇನ್ಸೆಕ್ಟ್ ಪಾಲಿನೇಷನನ್ನು ನೋಡ್ಕೊಳ್ಳಿ. ಅದಾದ ನಂತರ ವ್ಯಾಲಿಸ್ನ್ ಏರಿಯಾದಲ್ಲಾಗೋ ವಾಟರ್ ಪಾಲಿನೇಷನ್, ಆರ್ಟಿಫಿಷಿಯಲ್ ಹೈಬ್ರಿಡೈಸೇಷನ್ನಿನ ಸ್ಟೆಪ್ಸನ್ನು ನೋಡ್ಕೊಳ್ಳಿ, ಡಬಲ್ ಫರ್ಟಿಲೈಸೇಷನನ್ನು ನೋಡ್ಕೊಳ್ಳಿ, ಹಾಗೂ ಅಪೋಮಿಕ್ಸಿಸ್ ಮತ್ತು ಪಾಲಿಎಂಬ್ರಿಯೋನಿ, ಈ ಎರಡು ಕಾನ್ಸೆಪ್ಟನ್ನು ನೀವು 1 hourಲ್ಲಿ ಮುಗಿಸ್ಕೊಂಡ್ಬಿಡಿ, ಓಕೆ. ಸೊ ಇದು ಸೆಕ್ಷುವಲ್ ರಿಪ್ರೊಡಕ್ಷನ್ ಇನ್ ಫ್ಲವರಿಂಗ್ ಪ್ಲಾಂಟ್ಸ್ ಬಗ್ಗೆ ಆಗಿತ್ತು. ನಿಮಗೆ ಇದರ ರಿಲೇಟೆಡ್ ವೀಡಿಯೋಸ್ ಎಲ್ಲ ಚಾನಲಲ್ಲಿ ಅವೈಲೇಬಲ್ ಇದೆ, ನೀವು ನೋಡಿ. ನಮಗೆ ಇವಾಗ ಓದೋಕ್ಕಾಗಲ್ಲ ಅಂತಂದರೆ ಅದರಲ್ಲಿ ನೋಟ್ಸು ಇರುತ್ತೆ ಚಾನಲಲ್ಲಿ, ಸೊ ನೀವು ಅದನ್ನು ಡೌನ್ಲೋಡ್ ಮಾಡ್ಕೊಂಡು ಎಷ್ಟು ಟೈಮ್ ತೊಗೊಳ್ಳುತ್ತೆ ಹ್ಯೂಮನ್ ರಿಪ್ರೊಡಕ್ಷನ್ ಚಾಪ್ಟರ್. ಸೊ ಅಗೇನ್ ಇದನ್ನು 4-5 ಗಂಟೆಗೆ, 4 ಗಂಟೆಗೆ ಅದು ಮುಗಿಯಿತು, ನೆಕ್ಸ್ಟ್ 4-5 ಗಂಟೆಗೆ, ಇದು ಕೂಡ ಎಷ್ಟು 1 hour ಕೊಡ್ತಾ ಇದ್ದೀರಾ, ಓಕೆ. ಸೊ ನೆಕ್ಸ್ಟ್ 1 hourಲ್ಲಿ ಏನು ಓದಬೇಕು, ಎಕ್ಸ್ಪ್ಲನೇಷನ್ಸನ್ನು ಓದ್ಕೊಳ್ಳಿ, ಸ್ಪರ್ಮ್ನ ಎಕ್ಸ್ಪ್ಲನೇಷನ್, ಮೇಲ್ ಮತ್ತು ಫಿಮೇಲ್ ರಿಪ್ರೊಡಕ್ಟಿವ್ ಸಿಸ್ಟಮ್ನ ಎಕ್ಸ್ಪ್ಲನೇಷನ್, ಹಾಗೂ ಮ್ಯಾಮರಿ ಗ್ಲ್ಯಾಂಡ್ನ ಎಕ್ಸ್ಪ್ಲನೇಷನ್ ಓದ್ಕೊಳ್ಳಿ. ಡೈಗ್ರಾಮ್ಸ್ ಇವಾಗ ಬೇಡ, ಯಾಕಂದರೆ ಅದನ್ನು ಎಂಡಿಗೆ ನೀವು, ಅದಕ್ಕೂ ಟೈಮ್ ನಾನು ಆಮೇಲೆ ಹೇಳ್ತೀನಿ ಡೈಗ್ರಾಮ್ಸ್ದು, ಬರೀ ಎಕ್ಸ್ಪ್ಲನೇಷನ್ ನೋಡ್ಕೊಳ್ಳಿ. ನೆಕ್ಸ್ಟ್ ಮೆನ್ಸ್ಟ್ರುವಲ್ ಸೈಕಲನ್ನು ನೋಡ್ಕೊಳ್ಳಿ, ಸ್ಕಿಮ್ಯಾಟಿಕ್ ರಿಪ್ರೆಸೆಂಟೇಷನ್ ಆಫ್ ಸ್ಪರ್ಮ್ಯಾಟೋಜೆನಿಸಿಸ್ ಮತ್ತು ಊಜೆನಿಸಿಸ್, 3 marks ಬರುತ್ತೆ. ನೆಕ್ಸ್ಟ್ ಪ್ಲಾಸೆಂಟಾದ ಫಂಕ್ಷನ್ಸ್ ಇಂಪಾರ್ಟೆಂಟ್, ಫೀಟಲ್ ಎಜೆಕ್ಷನ್ ರಿಫ್ಲೆಕ್ಸ್ ಇಂಪಾರ್ಟೆಂಟ್. ಸೊ ಇದಿಷ್ಟನ್ನು ನೀವು 1 hourಲ್ಲಿ ಕವರ್ ಮಾಡ್ತೀರಾ, ಓಕೆ. ನೆಕ್ಸ್ಟ್ ಇದಾದಮೇಲೆ ಬರುವಂತಹ ನೆಕ್ಸ್ಟ್ ಚಾಪ್ಟರ್ ನೀವು ಮಿಸ್ ಮಾಡದೆ ಓದುವಂಥದ್ದು ಯಾವುದು ಅಂತಂದರೆ, ದಟ್ ಈಸ್ ರಿಪ್ರೊಡಕ್ಟಿವ್ ಹೆಲ್ತ್. ಸೊ ರಿಪ್ರೊಡಕ್ಟಿವ್ ಹೆಲ್ತ್ ಅಗೇನ್ ನಿಮಗೆ 5 ಗಂಟೆಗೆ ಅದು ಮುಗೀತು ಅಂತಂದರೆ 5:00 to 5:15, ಓಕೆ. ಸೊ 15 minutes ನಿಮಗೆ ಬ್ರೇಕ್ ತೊಗೊಳ್ಳಿ, ಓಕೆ. ಸೊ 2 chapters ಓದಿದ ಮೇಲೆ 15 minutes ಬ್ರೇಕ್ ತೊಗೊಳ್ತಾರೆ. ಬ್ರೇಕ್ ತೊಗೊಂಡಾದ ನಂತರ 5:15 to 6 ಅಂತಂದರೆ ಜಸ್ಟ್ 45 minutesಲ್ಲಿ ನೀವು ರಿಪ್ರೊಡಕ್ಟಿವ್ ಹೆಲ್ತ್ ಚಾಪ್ಟರ್ನ ಕಂಪ್ಲೀಟ್ ಮಾಡ್ತೀರಾ. ಹೇಗೆ ಅಂತಂದರೆ ನೋಡಿ, ಫಸ್ಟ್ ಏನು ಓದಬೇಕು, ನ್ಯಾಚುರಲ್ ಬರ್ತ್ ಕಂಟ್ರೋಲ್ ಮೆಥಡ್ಸ್, ಲ್ಯಾಕ್ಟೇಷನಲ್ ಅಮೈನೋರಿಯಾ, ಕ್ವೈಟಸ್ ಇಂಟರಪ್ಟಸ್, ಪಿರಿಯಾಡಿಕ್ ಅಬ್ಸ್ಟಿನೆನ್ಸ್. ನಿಮಗೆ ರಿಪ್ರೊಡಕ್ಟಿವ್ ಹೆಲ್ತ್ ಚಾಪ್ಟರ್ನ ಕಂಪ್ಲೀಟ್ ಪ್ಲೇಲಿಸ್ಟ್ ಇದೆ ಚಾನಲಲ್ಲಿ. ನಿಮಗೆ ಇವಾಗ ಓನಾಗಿ ಓದೋಕ್ಕಾಗಿಲ್ಲ ಅಂತಂದರೆ ನೀವು ಯೂಟ್ಯೂಬಲ್ಲಿ ವೀಡಿಯೋಸನ್ನು ನೋಡ್ಕೊಂಡ್ಬಿಟ್ಟು, ಆ್ಯಂಡ್ ದೆನ್ ಅದರ ನೋಟ್ಸ್ ಕೂಡ ನಿಮಗೆ ಅವೈಲೇಬಲ್ ಇದೆ. ಸೊ ಅದ್ರ ಮುಖಾಂತರ ನೀವು ವಿತಿನ್ ದಿಸ್ ಟೈಮ್ ನೀವು ಫಾಸ್ಟಾಗಿ ಇಟ್ಕೊಳ್ಳಿ, ಓಕೆ. ಸೊ ದಟ್ ಈಸ್ ಸ್ಪೀಡಲ್ಲಿ ಇಟ್ಕೊಂಡ್ಬಿಟ್ಟು ನೀವು ವೀಡಿಯೋಸನ್ನು ನೋಡಿ ಅರ್ಥ ಮಾಡಿಕೊಂಡು ನೀವು ಆನ್ಸರನ್ನು ಬರಿಬಹುದು. ಸೊ ಈ 3 methods ಓದ್ತೀರಾ. ನೆಕ್ಸ್ಟ್ IUD ತ್ರೀ ಟೈಪ್ಸು, ಅದರ ಎಕ್ಸಾಂಪಲ್ಸ್, ಹಾಗೂ MTP ಅಂದ್ರೇನು, ಅದರ ಕಂಡೀಷನ್ಸ್, ಇದರದ್ದು ಕೂಡ ಹಾರ್ಡ್ಲಿ ಒಂದು 5 to 6 minutesನ ವೀಡಿಯೋ ಇದೆ ಚಾನಲಲ್ಲಿ, ನೋಡಬಹುದು. ನೆಕ್ಸ್ಟ್ STDs ಅಂದ್ರೇನು, ಅದರ ಪ್ರಿವೆನ್ಷನ್, ಇದರದ್ದು ಕೂಡ ವೀಡಿಯೋ ನಿಮಗೆ ಅವೈಲೇಬಲ್ ಇದೆ, ಅದು ಕೂಡ ವಿತಿನ್ 5 to 10 minutesಲ್ಲಿ ಅದು ಕಂಪ್ಲೀಟ್ ಆಗುತ್ತೆ. ನೆಕ್ಸ್ಟ್ ಆರ್ಟ್ಸ್ ಹಾಗೂ ಅದರ ಎಲ್ಲ ಟೈಪ್ಸ್, ಇದನ್ನು ಕೂಡ ನಾನು ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಸೊ 45 minutesಲ್ಲಿ ನಿಮಗೆ ರಿಪ್ರೊಡಕ್ಟಿವ್ ಹೆಲ್ತ್ ಚಾಪ್ಟರ್ ಆಗಿದ್ರೆ, ನೆಕ್ಸ್ಟ್ ಇವಾಗ ಏನು 7:30, ದಟ್ ಈಸ್ 1.5 hours ನೀವು ಪ್ರಿನ್ಸಿಪಲ್ಸ್ ಆಫ್ ಇನ್ಹೆರಿಟೆನ್ಸ್ ಆ್ಯಂಡ್ ವೇರಿಯೇಷನ್ ಚಾಪ್ಟರ್ಗೆ ಕೊಡ್ತೀರಾ, ಬಿಕಾಸ್ ಇದು ತುಂಬ ವೆಯ್ಟೇಜ್ ಇರೋದ್ರಿಂದ ಇದಕ್ಕೆ. ಹಾಗಾಗಿ ನೀವು ಈ ಒಂದು ಚಾಪ್ಟರ್ಗೆ ಜಾಸ್ತಿ ಟೈಮ್ ಕೊಡ್ತೀರಾ. ಫಸ್ಟ್ ಏನು ಮಾಡ್ತೀರಾ ಅಂತಂದರೆ 3 crosses ನೀವು ಕಲಿಬೇಕು, ಮೋನೋ ಹೈಬ್ರಿಡ್, ಡೈ ಹೈಬ್ರಿಡ್, ಇನ್ಕಂಪ್ಲೀಟ್, ಹಾಗೂ ಇನ್ಕಂಪ್ಲೀಟ್ಗೆ ಎಕ್ಸಾಂಪಲ್ ನೋಡ್ಕೊಳ್ಳಿ. ನೆಕ್ಸ್ಟ್ ಕ್ರೋಮೋಸೋಮಲ್ ಡಿಸಾರ್ಡರ್ಸ್, ಅದಾದ ತಕ್ಷಣ ನೆಕ್ಸ್ಟ್ ನೀವು ಓದಬೇಕಾಗಿರೋದೇ ಕ್ರೋಮೋಸೋಮಲ್ ಡಿಸಾರ್ಡರ್ಸ್. ಇದರಲ್ಲಿ ಇದರ ಕ್ಯಾರಿಯೋಟೈಪ್ ಹಾಗೂ ಸಿಂಪ್ಟಮ್ಸನ್ನು ನೋಡ್ಕೊಳ್ಳಿ, 3 ಡೌನ್ಸ್, ಟರ್ನರ್ಸ್, ಕ್ಲೈನ್ ಫಿಲ್ಟರ್ಸ್, ಆ್ಯಂಡ್ ದೆನ್ ನೆಕ್ಸ್ಟ್ ಮೆಂಡಲಿಯನ್ ಡಿಸಾರ್ಡರ್ಸ್ಗಳು 5, ಅದರ ಕಾಸ್ ಮತ್ತು ಸಿಂಪ್ಟಮ್ಸನ್ನು ನೋಡ್ಕೊಳ್ಳಿ. ಈ
ಎಲ್ಲದೂ ಕೂಡ ನಿಮಗೆ ಚಾನಲಲ್ಲಿ ಇಲ್ಲಿವರೆಗೂ ಮೆಂಡಲಿಯನ್ ಡಿಸಾರ್ಡರ್ಸ್ ವರ್ಗೂ ವೀಡಿಯೋಸ್ಗಳು ಅವೈಲೇಬಲ್ ಇದೆ ಚಾನಲಲ್ಲಿ, ನೀವು ನೋಡ್ಕೊಳ್ಬಹುದು. ನೋಟ್ಸು ಇರುತ್ತೆ, ನೀವು ಡೌನ್ಲೋಡ್ ಮಾಡ್ಕೊಂಡು ಓದ್ಕೊಳ್ಳಿ. ನೆಕ್ಸ್ಟ್, ಸೆಕ್ಸ್ ಡಿಟರ್ಮಿನೇಷನ್ ಇನ್ ಮ್ಯಾನ್ ಮತ್ತು ಹನಿಬಿ 3-3 ಮಾರ್ಕ್ಸಲ್ಲಿ ಕೇಳ್ತಾರೆ. ನೆಕ್ಸ್ಟ್, ಡೆಫಿನೇಷನ್ಸ್ ಮತ್ತು ಎಕ್ಸಾಂಪಲ್ಸ್ ವೆರಿ ಇಂಪಾರ್ಟೆಂಟ್. ಯಾವುದ್ರದ್ದು? ಪ್ಲಿಯೋಟ್ರೋಪಿ, ಪಾಲಿಜೆನಿಕ್ ಇನ್ಹೆರಿಟೆನ್ಸ್, ಕೋಡಾಮಿನೆನ್ಸ್ ಮತ್ತು ಮಲ್ಟಿಪಲ್ ಅಲೀಲ್ಸ್. ಇದರ ಡೆಫಿನೇಷನ್ ಮತ್ತು ಎಕ್ಸಾಂಪಲ್ಸ್ ನೋಡ್ಕೊಳ್ಳಿ, 2 ಮಾರ್ಕ್ಸಲ್ಲಿ ಕೇಳ್ತಾರೆ. ಓಕೆ, ಸೊ ಇದಿಷ್ಟು 4 ಚಾಪ್ಟರ್ಸನ್ನು ನೀವು ಫಸ್ಟ್ ಮುಗಿಸ್ಬಿಡ್ತೀರಾ. ಎಲ್ಲಿಗೆ ಆಗಿದೆ? 7:30 ಒಳಗಡೆ ನಿಮ್ಮದು ಇಷ್ಟು ವಿತೌಟ್ ಗ್ಯಾಪ್ ಇತ್ತು ಅಂತಂದ್ರೂ ಬೈ ಈವ್ನಿಂಗ್ 7:30 ಒಳಗೆ ನಿಮಗೆ ಈ 4 ಚಾಪ್ಟರ್ಸು ಕಂಪ್ಲೀಟ್ ಆಗಿದೆ. ಕಂಪ್ಲೀಟ್ ಆದ ತಕ್ಷಣ ನೀವು ನೆಕ್ಸ್ಟ್ ಮಾಡುವಂಥ ಕೆಲಸನೇ ಏನು ಅಂತಂದರೆ, ಬೇರೆ ನೆಕ್ಸ್ಟ್ ಚಾಪ್ಟ್ರಿಗೆ ಹೋಗೋಕ್ಕೂ ಮುಂಚೆ ನೀವು 7:30 to 8 ಡೈಗ್ರಾಮ್ಸ್ ಗಳನ್ನು ನೀವು ಕವರ್ ಮಾಡ್ಕೊಳ್ಳಿ. ಓಕೆ, ಸೊ ಡೈಗ್ರಾಮ್ಸನ್ನು ನೀವು ಪರ್ಫೆಕ್ಟಾಗಿ ಪ್ರಾಕ್ಟೀಸ್ ಮಾಡಿ. ಸೊ ಹಾಫ್ ಆನ್ ಅವರಲ್ಲಿ ಜಸ್ಟ್ ಅದನ್ನು ನೋಡಿ ನೋಡಿ ನೀವು ಡ್ರಾ ಮಾಡ್ಕೊಳ್ತಾ ಹೋಗಿ, ಹಾಗೂ ಲೇಬಲಿಂಗ್ಸನ್ನು ಕಂಪಲ್ಸರಿಯಾಗಿ ತಿಳ್ಕೊಳ್ಳಿ. ಓಕೆ, ಸೊ ಲೇಬಲಿಂಗ್ಸನ್ನು, ಸೊ ಹಾಫ್ ಆನ್ ಅವರಲ್ಲಿ ನಿಮಗೆ ಡೈಗ್ರಾಮ್ಸ್ಗಳು ಕಂಪ್ಲೀಟ್ ಆಗಿ ಹೋಗ್ಬಿಡ್ತು. ಓಕೆ, ಸೊ 8 ಗಂಟೆ ಅನ್ನೋ ಅಷ್ಟೊತ್ತಿಗೆ ನಿಮಗೆ ಇಷ್ಟನ್ನು ಕಂಪ್ಲೀಟ್ ಮಾಡಿದ್ರಿ ಅಂತಂದರೆ, ಸಿ ನಿಮ್ಗೆ ಇಷ್ಟು ನಾನೇನು ಹೇಳಿದ್ದೆ ನಿಮಗೆ ಇಷ್ಟು ಕಂಪ್ಲೀಟ್ ಆಯಿತು, ಹೌದಾ? ಸೊ ಇಷ್ಟು ಕಂಪ್ಲೀಟ್ ಆಯಿತು ಇವಾಗ, ಸೊ ಆರಾಮಾಗಿ 45 ಹಾಕಿ ಆರಾಮ 50 ಕೂಡ ನೀವು ಸ್ಕೋರ್ ಮಾಡ್ಬೋದು. ಯಾಕಂದರೆ ಅಷ್ಟು ಇಂಪಾರ್ಟೆಂಟ್ ಟಾಪಿಕ್ಗಳು ಇವೆಲ್ಲ ಕವರ್ ಆಗ್ಬಿಡ್ತು. ನೆಕ್ಸ್ಟ್, ಇವಾಗ ನೆಕ್ಸ್ಟ್ ಚಾಪ್ಟರ್ ನಾವು ಯಾವ್ದು ತೊಗೊಳ್ತೀವಿ? ಸೊ ಇಷ್ಟರಲ್ಲಿ ನಾನು ಇವೆಲ್ಲದ್ರದ್ದು ಇಂಪಾರ್ಟೆಂಟ್ ಕ್ವಶನ್ಸ್ ಹೇಳ್ತೀನಿ ಇವಾಗ, ಏನೇನು ಇಂಪಾರ್ಟೆಂಟ್ ಟಾಪಿಕ್ ಓದಬೇಕು ಅಂತ. ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ ಯಾವ್ಯಾವ ಚಾಪ್ಟರ್ನ ಓದ್ತೀರಿ ಅಂಥೇಳಿ, ಅದಕ್ಕೆ ಎಷ್ಟು ಟೈಮ್ ಅನ್ನೋದು ನಾನು ನಿಮ್ಗೆ ಹೇಳ್ತೀನಿ. ಓಕೆ, ಸೊ ನಾವು ನೆಕ್ಸ್ಟ್ ಚಾಪ್ಟರ್ ನಾವು ನೋಡುವಂಥದ್ದು ಇವಾಗ ಆಫ್ಟರ್ ಪ್ರಿನ್ಸಿಪಲ್ಸ್ ಆಫ್ ಇನ್ಹೆರಿಟೆನ್ಸ್ ಆ್ಯಂಡ್ ವೇರಿಯೇಷನ್. ನಾನು ಎವಲ್ಯೂಷನ್ ಚಾಪ್ಟರ್ನ ತೊಗೊಂಡಿದ್ದೀನಿ ನೆಕ್ಸ್ಟ್. ಯಾಕಂತಂದರೆ ಮೊಲೆಕ್ಯುಲರ್ ಬೇಸಿಸು ಸ್ವಲ್ಪ ಡಿಫಿಕಲ್ಟ್ ಆಗಿರೋದ್ರಿಂದ ಅದನ್ನು ಸ್ಕಿಪ್ ಮಾಡುವಂಥ ಚಾನ್ಸಸ್ ಕೂಡ ಇರುತ್ತೆ ಸ್ಟೂಡೆಂಟ್ಸು. ನೀವು ಸ್ಕಿಪ್ ಮಾಡಲ್ಲ ಅಂದರೂ ಅದರಲ್ಲೂ ಇಂಪಾರ್ಟೆಂಟ್, ನಾನು ನಿಮ್ಗೆ ಹೇಳ್ತೀನಿ. ನೆಕ್ಸ್ಟ್, ಜಸ್ಟ್ ಮೇನ್ ಇಂಪಾರ್ಟೆಂಟ್ ಹೇಳ್ತೀನಿ, ಈಸಿ ಆಗಿರೋದು ಅದನ್ನು ಓದ್ಕೊಳ್ಬಹುದು. ಫಸ್ಟ್ ಎವಲ್ಯೂಷನ್ ಹೇಳ್ತೀನಿ ನೋಡಿ. ಎವಲ್ಯೂಷನ್ 8 ನಿಮಗೆ ಡೈಗ್ರಾಮ್ಸ್ ಮುಗಿದು. ನೆಕ್ಸ್ಟ್ 45 ನೀವೇನು ಮಾಡ್ತೀರಾ? ಯು ವಿಲ್ ಹ್ಯಾವ್ ದ ಡಿನ್ನರ್, ಅಥವಾ ನೀವು ಊಟ ಮಾಡಿಕೊಂಡು ನೆಕ್ಸ್ಟ್ ಸ್ವಲ್ಪ ಓಡಾಡಿಕೊಂಡು ಮೈಂಡ್ ಫ್ರೆಶ್ ಇಟ್ಕೊಳ್ಳಿ. ಅದಾದ ನಂತರ ನೆಕ್ಸ್ಟ್ 8:45 ಕೂತ್ಕೊಂಡು ಬಿಡಿ ಓದೋದಕ್ಕೆ, ಬಿಕಾಸ್ ನಿಮಗೆ ಗ್ಯಾಪ್ ಇಲ್ಲ, ಹೌದಾ? ಸೊ 4 ಚಾಪ್ಟರ್ ಓದಿದ್ದೀರಾ, ಅಟ್ಲೀಸ್ಟ್ 5 ಚಾಪ್ಟರ್ ಆದರೂ ಓದ್ಕೊಂಡು ಹೋಗಿ ಎಕ್ಸಾಮಿಗೆ, ನಾಳೆ ಎಕ್ಸಾಮ್ ಇದೆ ಅಂದರೆ. ಓಕೆ, ಸೊ 9:30 ಒಳಗಡೆ ನಿಮ್ಮದು ಎಲ್ಲ ಫಿನಿಶ್ ಆಗಿಬಿಡ್ಬೇಕು ಚಾಪ್ಟರ್. ಸೊ ಹಾಗಾಗಿ 5th ಚಾಪ್ಟರ್ ನಾನು ಎವಲ್ಯೂಷನ್ ನಿಮಗೆ ಇಟ್ಟಿದ್ದೀನಿ. ಸೊ ಇದರಲ್ಲಿ ಏನು ಓದ್ಕೋಬೇಕು? ಹೋಮೋಲಾಗಸ್, ಎನೋಲಾಗಸ್ ಆರ್ಗನ್ಸ್ದು ಎಲ್ಲ ಎಕ್ಸಾಂಪಲ್ಸ್ ವಿತ್ ಎಕ್ಸ್ಪ್ಲನೇಷನ್. ನೆಕ್ಸ್ಟ್, ಅಡಾಪ್ಟಿವ್ ರೇಡಿಯೇಷನ್ ಅಂದ್ರೇನು, ಅದರ ಎಕ್ಸಾಂಪಲ್ಸ್. ನೆಕ್ಸ್ಟ್, ಇಂಡಸ್ಟ್ರಿಯಲ್ ಮೆಲನಿಸಮ್, ಮಾತ್ ಬಗ್ಗೆ, ಡಾರ್ಕ್ ವಿಂಗ್ಡ್ ಮೌತ್, ವೈಟ್ ವಿಂಗ್ಡ್ ಮಾತ್ ಬಗ್ಗೆ ಎಕ್ಸ್ಪ್ಲನೇಷನ್ ಇದೆ, ಅದನ್ನು ನೋಡ್ಕೋಬೇಕು. ನೆಕ್ಸ್ಟ್, ಹಾರ್ಡಿ ವಿನ್ಬರ್ಗ್ ಈಕ್ವಿಲಿಬ್ರಿಯಂನ ಇಕ್ವೇಷನ್ ಹಂಗಂದ್ರೆ ಏನು. ನೆಕ್ಸ್ಟ್, ಅದರ ಫ್ಯಾಕ್ಟರ್ಸ್ ಏನು ಎಫೆಕ್ಟ್ ಮಾಡುತ್ತೆ. ನೆಕ್ಸ್ಟ್, ಎವಲ್ಯೂಷನ್ ಆಫ್ ಮ್ಯಾನ್. ಓಕೆ, ಸೊ ಈ ಎಲ್ಲ ಕಾನ್ಸೆಪ್ಟನ್ನು ನೀವು 8:45 to 9:30 ಒಳಗಡೆ ನೀವು ಕಂಪ್ಲೀಟ್ ಮಾಡ್ತೀರಾ. ಸೊ ಅಗೇನ್, ಇದರ ವೀಡಿಯೋ ಅವೈಲೇಬಲ್ ಇದೆ, ಇದರ ಅಡಾಪ್ಟಿವ್ ರೇಡಿಯೇಷನ್ ವೀಡಿಯೋ ಅವೈಲೇಬಲ್ ಇದೆ ನಿಮ್ಮ ಆಗಲೇ. ಓಕೆ, ಸೊ ಹಾಗಾಗಿ ಇದನ್ನು ಫಸ್ಟ್ ನೀವು ನೋಡ್ಕೊಳ್ಳಿ. ಸೊ ಇದನ್ನು ನೀವು ಟೆಕ್ಸ್ಟ್ ಬುಕ್ ಮುಖಾಂತರ ತಿಳ್ಕೊಳ್ಬಹುದು. ಓಕೆ, ಇಲ್ಲ ನಾವು ಎವಲ್ಯೂಷನ್ ಚಾಪ್ಟರ್ ಓದಲ್ಲ, ನಮಗೆ ಜಾಸ್ತಿ ವೇಟೇಜ್ ಇರೋ ಹ್ಯೂಮನ್ ಹೆಲ್ತ್ ಆ್ಯಂಡ್ ಡಿಸೀಸಸ್ ಓದ್ತೀವಿ ಅಂದ್ರಿ. ಓಕೆ, ಅದನ್ನು ಓದಬೇಕಂದ್ರೆ 9:30 ಮುಗಿಯಲ್ಲ ಅದು, ಅದಕ್ಕೆ ನೀವು 10:00 ಓದಬೇಕಾಗುತ್ತೆ, ಯಾಕಂದರೆ ದೊಡ್ಡ ಚಾಪ್ಟರ್ ಇದೆ. ಓಕೆ, ಸೊ 13 ಅದಕ್ಕೆ ಮೇನ್ ಎಕ್ಸಾಮಲ್ಲಿ ವೇಟೇಜ್ ಇದೆ ಅಂದರೆ ಇದರಲ್ಲಿ ಏನಿಲ್ಲ ಅಂದರೆ ಒಂದು 20 ಆದರೂ ಈ ಚಾಪ್ಟರಿಂದ ಬರುತ್ತೆ. ಹಾಗಾಗಿ ನೀವು ಎವಲ್ಯೂಷನ್ನ ಜೊತೆಗೆ ಇದನ್ನು ಓದಬಹುದು, ಅಥವಾ ಎವಲ್ಯೂಷನ್ ಬದಲು ಇದನ್ನು ಓದಬಹುದು ಗ್ಯಾಪ್ ಇಲ್ಲದೆ ಇರೋ ದಿನ. ಓಕೆ, ಸೊ ಏನು ಮಾಡ್ತೀರಾ ಇದರಲ್ಲಿ? ಫಸ್ಟ್ ಡಿಸೀಸಸ್ಗಳು, ಕಾಸಿಟಿವ್ ಆರ್ಗ್ಯಾನಿಸಮ್ ಹಾಗೂ ಸಿಂಪ್ಟಮ್ಸನ್ನು ಮೊದಲು ಓದ್ಕೊಳ್ಳಿ. ನೆಕ್ಸ್ಟ್, ಕ್ಯಾನ್ಸರ್ ಟಾಪಿಕ್ಗೆ ಬನ್ನಿ, ಅದರಲ್ಲಿ ಕಾಸಸ್, ಡಿಟೆಕ್ಷನ್, ಟ್ರೀಟ್ಮೆಂಟ್ ಹಾಗೂ ಮ್ಯಾಲಿಗ್ನೆಂಟ್ ಮತ್ತು ಟ್ಯೂಮರ್, ಬಿನೈನ್ ಟ್ಯೂಮರ್ನ ಡಿಫ್ರೆನ್ಸ್. ನೆಕ್ಸ್ಟ್, ಡ್ರಗ್ಸ್, ಅದರ ಸೋರ್ಸ್ ಹಾಗೂ ಅದರ ಎಫೆಕ್ಟ್ ನೋಡ್ಕೊಳ್ಳಿ, ಮತ್ತು ಪ್ರಿವೆನ್ಷನ್ ಆಫ್ ಆಲ್ಕೋಹಾಲ್ ಅಬ್ಯೂಸ್ ಹಾಗೂ ಅಲರ್ಜಿ, ಇಮ್ಯುನಿಟಿಯ ಟೈಪ್ಸ್. ಓಕೆ, ಸೊ ಈ ಟಾಪಿಕ್ಗಳನ್ನೆಲ್ಲ ನೀವು ನೋಡ್ಕೊಳ್ಳಿ. ಸೊ ಆಲ್ ದೀಸ್ ಆರ್ ವೆರಿ ವೆರಿ ಇಂಪಾರ್ಟೆಂಟ್. ನಿಮಗೆ ಹ್ಯೂಮನ್ ಹೆಲ್ತ್ ಆ್ಯಂಡ್ ಡಿಸೀಸಸ್ ಚಾಪ್ಟರ್ನ ಒನ್ ಶಾರ್ಟ್ ವೀಡಿಯೋ ನನ್ನ ಚಾನಲಲ್ಲಿ ಅವೈಲೇಬಲ್ ಇದೆ, ನಾನೆಲ್ಲ ನೀಟಾಗಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ನಿಮ್ಗೆ ಇವಾಗ ಓದೋಕ್ಕಾಗಲ್ಲ, ನೋಟ್ಸ್ ಇಲ್ಲ ಅಂತಂದರೆ ನೀವು ಆ ವೀಡಿಯೋ ನೋಡಿಕೊಂಡು ನೀವು ಪ್ರಿಪೇರ್ ಆಗ್ಬೋದು. ಓಕೆ, ಸೊ 10 ನಿಮಗೆ ಆರಾಮಾಗಿ ನೀವು 50+ ಸ್ಕೋರ್ ಮಾಡುವಂತಹ ಎಲ್ಲ ಕ್ವಶನ್ಸ್ಗಳು ಕವರ್ ಆಗಿ ಹೋಗ್ಬಿಡ್ತು, ಹೌದಾ? ಸೊ ಇವಾಗ ನೆಕ್ಸ್ಟ್, ನೋ ಗ್ಯಾಪ್ ಅಂತಂದರೆ ನೀವು ಇಷ್ಟನ್ನು ಪ್ರಿಪೇರ್ ಆಗ್ಬೋದು. ವಿತ್ ಡೈಗ್ರಾಮ್ಸಿಗೆ ಒಂದು 15 ಇರುತ್ತೆ, 12-15. ಸೊ ಹಾಗಾಗಿ ನಿಮ್ಗೆ ಆರಾಮಾಗಿ ಒಳ್ಳೆ ಸ್ಕೋರ್ ಆಗಿಬಿಡ್ತೀವಿ. ನೋ ಗ್ಯಾಪ್ ಇರೋರಿಗೆ ನಾನು ಎಲ್ಲಿವರೆಗೂ ಹೇಳಿದೆ? ಸೊ ಟಿಲ್ ಎವಲ್ಯೂಷನ್ವರೆಗೂ, ಅಥವಾ ಹ್ಯೂಮನ್ ಹೆಲ್ತ್ ಆ್ಯಂಡ್ ಡಿಸೀಸಸ್ವರೆಗೂ, ಅಥವಾ ಎವಲ್ಯೂಷನ್ ಆದರೂ ಸೆಲೆಕ್ಟ್ ಮಾಡ್ಕೊಳ್ಳಿ, ಹ್ಯೂಮನ್ ಹೆಲ್ತ್ ಆದರೂ ಸೆಲೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳಿಬಿಟ್ಟು ನಾನು ನಿಮಗೆ ನೋ ಗ್ಯಾಪ್ ಇರೋರಿಗೆ ಇವಾಗ ಕವರ್ ಆಯಿತು. ನೆಕ್ಸ್ಟ್, ನಮ್ಗೆ ಒಂದು ದಿನ ಗ್ಯಾಪ್ ಇದೆ ಮೇಡಮ್. ಫಾರ್ ಎಕ್ಸಾಂಪಲ್, 7th ಎಕ್ಸಾಮ್ ಇತ್ತು, ಮುಗ್ದಿದೆ, 8th ಸಂಡೇ ಇದೆ ನಮಗೆ. ಸೊ ಇನ್ನೂ ಆರಾಮಾಗಿ ಟೈಮ್ ಇದೆ ನಮಗೆ, 9th ಎಕ್ಸಾಮ್ ಇದೆ
ಅನ್ನೋರು ಇದ್ರೆ ಅಂತಂದರೆ ಸೊ ಅವ್ರು ಹೇಗೆ ಓದಬೇಕು, ಒಂದು ದಿನ ಗ್ಯಾಪ್ ಇದೆ ಅಂತಂದರೆ ನೋಡಿ ನಿಮಗೆ ಟೈಮ್ ಇದೆ, ನೀವು ಹಾಗಾಗಿ ಇನ್ನು ಮಾಲೆಕ್ಯುಲರ್ ಬೇಸಿಸ್ ಆಫ್ ಇನ್ಹೆರಿಟೆನ್ಸನ್ನು ಕೂಡ ಓದಬಹುದು. ಓಕೆ, ಸೊ ಹೇಗೆ ಓದ್ತಿರೋವಾಗ ಮಾಲೆಕ್ಯುಲರ್ ಬೇಸಿಸ್ ಆಫ್ ಇನ್ಹೆರಿಟೆನ್ಸ್ ತುಂಬ ಡಿಫಿಕಲ್ಟ್ ಇದೆ ಮೇಡಮ್, ನಾವು ಅದರಲ್ಲೂ ನಮಗೆ ಇಂಪಾರ್ಟೆಂಟ್ ಇತ್ತು ಅಂತಂದರೆ ಹೇಳ್ರಿ, ಅವನ್ನು ಓದ್ತೀವಿ ನಾವು 1 hour ಮತ್ತು 1 hour ಅಂತ ಹೇಳಿ ನಾನು ನಿಮಗೆ ಸ್ಪ್ಲಿಟ್ ಮಾಡಿದ್ದೀನಿ ಅದರಲ್ಲಿ. ಓಕೆ, ಸೊ ಹೇಗೆ ಅಂತಂದರೆ ನೋಡಿ, ಫಸ್ಟ್ 1 hour ಮಾಲೆಕ್ಯುಲರ್ ಬೇಸಿಸ್ ಆಫ್ ಇನ್ಹೆರಿಟೆನ್ಸಲ್ಲಿ ನೀವು ಈಸಿ ಟಾಪಿಕ್ಸನ್ನು ಓದ್ತೀರಾ. ಈಸಿ ಟಾಪಿಕ್ಸು 5 marks ಮತ್ತು 3 mark ಬರುವಂತಹ ಮೋಸ್ಟ್ ಈಸಿ ಹಾಗೂ ಇಂಪಾರ್ಟೆಂಟ್ ಟಾಪಿಕ್ಸ್ ಯಾವ್ಯಾವ್ದಿದೆ ಅಂತ ನೋಡೋದಾಗಿ, ಸೊ ಮಾಲೆಕ್ಯುಲರ್ ಬೇಸಿಸ್ ಆಫ್ ಇನ್ಹೆರಿಟೆನ್ಸ್ ಫಸ್ಟ್ 1 hour ನೀವು ಏನು ಓದ್ತೀರಾ ಅಂತಂದರೆ, ಸೇಲಿಯಂಟ್ ಫೀಚರ್ಸ್ ಆಫ್ DNA, ಜೆನೆಟಿಕ್ ಕೋಡ್, ಹ್ಯೂಮನ್ ಜಿನೋಮ್ ಪ್ರಾಜೆಕ್ಟ್ ಹಾಗೂ ಸ್ಟೆಪ್ಸ್ ಆಫ್ DNA ಫಿಂಗರ್ ಪ್ರಿಂಟಿಂಗ್. ಸೊ ಈ ಎಲ್ಲ 4 questions ನೀವು ಒಂದು 20 minutes ಅಥವಾ 30 minutes ತೊಗೊಳ್ಳಿ. ನಿಮಗೆ ಎಲ್ಲ ಟೆಕ್ಸ್ಟ್ ಬುಕ್ಕಲ್ಲೇ ಪಾಯಿಂಟ್ ವೈಸ್ ಇದೆ, ಅದರಲ್ಲೊಂದು 5 points ನೀವು ಕರೆಕ್ಟಾಗಿ ನೋಡ್ಕೊಂಡ್ಬಿಟ್ರಿ ಅಥವಾ ಇದ್ರ ಸ್ಟೆಪ್ಸ್ ಎಲ್ಲ ಪೂರ್ತಿ ನೀವು ನೋಡ್ಕೊಂಡ್ಬಿಟ್ರಿ ಅಂತಂದರೆ ಆರಾಮಾಗಿ ನಿಮಗೆ 5 marks 4 questions ಕವರ್ ಆಯಿತು. ನೆಕ್ಸ್ಟ್ ಅದನ್ನು ಬಿಟ್ಟರೆ 10 minutes ನಿಮಗೆ ಲ್ಯಾಕ್ ಒಪೆರಾನ್ನ ವೀಡಿಯೋ ಚಾನಲಲ್ಲಿ ಅವೈಲೇಬಲ್ ಇದೆ. ಸೊ ಅದನ್ನು ನೀವು ನೋಡಿ, ನೋಟ್ಸ್ ಕೂಡ ಕೊಟ್ಟಿದೆ ಅದರಲ್ಲಿ ಹೇಗೆ ಬರೀಬೇಕು ಅಂಥೇಳಿ, ನಿಮಗೆ ಆ ಕ್ವಶನ್ ಕವರ್ ಆಯಿತು. ನೆಕ್ಸ್ಟ್ 2-3 marks ಹಾಗೂ 1 mark ಕ್ವಶನ್ಸ್ನ ಆನ್ಸರ್ಸ್ ವಿತ್ ಆನ್ಸರ್ಸ್ ವೀಡಿಯೋ ನಾನು ರೀಸೆಂಟಾಗಿ ಅಪ್ಲೋಡ್ ಮಾಡಿದ್ದೆ. ವೀಡಿಯೋ ಒಂದು 10 minutes ಇದೆ. ಸೊ ನೀವು ಆ ಒಂದು ವೀಡಿಯೋದಲ್ಲಿ ನಿಮಗೆ ಎಲ್ಲ 1 mark 2-3 marks ಬೇರೆ ಬೇರೆ ಕ್ವಶನ್ಸ್ ಎಲ್ಲವೂ ನಿಮಗೆ ಕಂಪ್ಲೀಟ್ ಆಗಿ ಈ ಚಾಪ್ಟರಿಂದ ಬರೋದೆಲ್ಲ ಕವರ್ ಆಗಿಬಿಡುತ್ತೆ. ನೆಕ್ಸ್ಟ್ ನಿಮಗೆ ಇನ್ನೂ 1 hour ನಾವು ಎಕ್ಸ್ಟ್ರಾ ಓದ್ತೀವಿ ಮೇಡಮ್, ಯಾಕಂದ್ರೆ 1 day ಟೈಮ್ ಇದೆ ನಮಗೆ. ಮೆಸಲ್ಸನ್ ಆ್ಯಂಡ್ ಸ್ಟಾಲ್ ಎಕ್ಸ್ಪೆರಿಮೆಂಟ್ಗಳು, ಸೊ ಅದು ಚಾನಲಲ್ಲಿ ಅವೈಲೇಬಲ್ ಇದೆ ವಿತ್ ನೋಟ್ಸ್ ಅವೈಲೇಬಲ್ ಇದೆ. ಸೊ ಅದೊಂದು 30 minutes ನಿಮಗೆಲ್ಲ ಎಕ್ಸ್ಪೆರಿಮೆಂಟ್ಸ್ ಮುಗಿದೋಗುತ್ತೆ. ನೆಕ್ಸ್ಟ್ ಉಳಿದಿರೋ 30 minutes ನೀವು DNA ರೆಪ್ಲಿಕೇಶನ್, ಟ್ರಾನ್ಸ್ಲೇಷನ್ ಹಾಗೂ ಪೋಸ್ಟ್ ಟ್ರಾನ್ಸ್ಕ್ರಿಪ್ಷನಲ್ ಮಾಡಿಫಿಕೇಶನನ್ನು ನೋಡ್ಕೊಂಡ್ರಿ ಅಂತಂದರೆ, ಸೊ ನಿಮಗೆ ಮಾಲೆಕ್ಯುಲರ್ ಬೇಸಿಸ್ ಆಫ್ ಇನ್ಹೆರಿಟೆನ್ಸ್ ಚಾಪ್ಟರಲ್ಲಿ ಬರುವಂಥ ಎಲ್ಲ ಇಂಪಾರ್ಟೆಂಟ್ ಟಾಪಿಕ್ಗಳು ಕವರ್ ಆಗಿ ಹೋಗ್ಬಿಡುತ್ತೆ. ಸೊ 1 hour ಪ್ಲಸ್ ದಿಸ್ 1 hour. ಓಕೆ, ಸೊ ನೆಕ್ಸ್ಟ್ ಇದಾದಮೇಲೆ ನಿಮಗೆ ನೆಕ್ಸ್ಟ್ ಮೈಕ್ರೋಬ್ಸ್ ಇನ್ ಹ್ಯೂಮನ್ ವೆಲ್ಫೇರ್, ಸೊ ಮೈಕ್ರೋಬ್ಸ್ ಇನ್ ಹ್ಯೂಮನ್ ವೆಲ್ಫೇರ್ ಚಾಪ್ಟರ್ನ ನೀವು ಓದಬೇಕು ಅಂದ್ಕೊಂಡ್ರೆ ಅಂತಂದರೆ, ಅಗೇನ್ ಅದು ಕೂಡ ಈಸಿ ಚಾಪ್ಟರ್ ಇದೆ, ಅದು ನಿಮಗೆ 1 hourಲ್ಲಿ ಕವರ್ ಆಗಿ ಹೋಗ್ಬಿಡುತ್ತೆ. 2 short videos ನಾನು ಈ ಕಂಪ್ಲೀಟ್ ಚಾಪ್ಟರ್ನ ನಿಮಗೆ ಅಪ್ಲೋಡ್ ಮಾಡಿದ್ದೀನಿ, ಚಾನಲಲ್ಲಿ ಅವೈಲೇಬಲ್ ಇದೆ. 1 25 minutes ಇದೆ, 1 30 minutes ಇದೆ. ಸೊ 1 hourಲ್ಲಿ ನಿಮಗೆ ಅಲಾಂಗ್ ವಿತ್ ಆಲ್ ದ 1 mark questions, MCQ, ಫಿಲ್ ಇನ್ ದ ಬ್ಲ್ಯಾಂಕ್ಸ್ ಅದೆಲ್ಲದನ್ನು ನಾನು ಈ ಚಾಪ್ಟರಲ್ಲಿ ಏನೇನು ಬರುತ್ತೆ ಅಂತ ನಾನು ನಿಮಗೆ ಹೇಳಿದ್ದೀನಿ. ಓಕೆ, ಸೊ ಹಾಗಾಗಿ 1 hourಲ್ಲಿ ಈ ಚಾಪ್ಟರ್ ಕೂಡ ನಿಮ್ಮದು ಕವರ್ ಆಗಿ ಹೋಗ್ಬಿಡುತ್ತೆ. ಸೊ ಅದರಲ್ಲಿ ಏನೇನು ಇಂಪಾರ್ಟೆಂಟ್ ಅಂದರೆ, ಹೌಸ್ ಹೋಲ್ಡ್ ಪ್ರಾಡಕ್ಟ್ಸ್, ಇಂಡಸ್ಟ್ರಿಯಲ್ ಪ್ರಾಡಕ್ಟ್ಸ್, ಕೆಮಿಕಲ್ಸ್, ಎನ್ಝೈಮ್ಸ್, ಬಯೋ ಆಕ್ಟಿವ್ ಮಾಲಿಕ್ಯೂಲ್ಸ್, ಸೀವೇಜ್ ಟ್ರೀಟ್ಮೆಂಟ್ ಒಂದು 5 marks ಕೇಳ್ತಾರೆ, ಬಯೋ ಕಂಟ್ರೋಲ್ ಏಜೆಂಟ್ಸ್ ಮತ್ತು ಬಯೋ ಫರ್ಟಿಲೈಸರ್ಸ್ ಒಂದು 3 marks ಕೇಳುತ್ತೆ. ವೆಲ್ ಮೈ ಡಿಯರ್ ಸ್ಟೂಡೆಂಟ್ಸ್, ಇದಿಷ್ಟು ಏನಾಗಿತ್ತು ಅಂತಂದರೆ, ನಿಮಗೆ ಗ್ಯಾಪ್ ಇಲ್ಲದೇ ಇರುವಂಥ ಸ್ಟೂಡೆಂಟ್ಸಿಗಾಗಿರ್ಬೋದು ಅಥವಾ 1 day ಗ್ಯಾಪ್ ಇರುವಂಥವ್ರಿಗಾಗಿರ್ಬೋದು, ನೀವು ಯಾವ ತರಹ ನೀವು ಈ ಒಂದು ಮ್ಯಾನೇಜ್ಮೆಂಟನ್ನು ನೀವು ಮಾಡ್ಕೊಳ್ಬೋದು. ಸೊ ಇಲ್ಲಿವರೆಗೂ ಮಾತ್ರ ಕಂಪಲ್ಸರಿಯಾಗಿ ಮಾಡಬೇಕು. ಅದಾದಮೇಲೆ ನೀವು ಯಾವ ಚಾಪ್ಟರ್ಸನ್ನು ಸೆಲೆಕ್ಟ್ ಮಾಡ್ತೀರಾ, ಅದರಲ್ಲಿ ಯಾವ್ಯಾವ್ದು ಇಂಪಾರ್ಟೆಂಟ್ ಟಾಪಿಕ್ಸ್, ಎಷ್ಟೊತ್ತು ತೊಗೊಳುತ್ತೆ ಅನ್ನೋದನ್ನೆಲ್ಲ ನಾನು ನಿಮಗೆ ಹೇಳಿಬಿಟ್ಟಿದ್ದೀನಿ ಇವಾಗ. ಓಕೆ, ಸೊ ನಿಮ್ಮ ಅಕಾರ್ಡಿಂಗ್ಲಿ ನಿಮ್ಮ ಎಕ್ಸಾಮ್ ಯಾವಾಗಿದೆ ಅನ್ನೋದನ್ನು ನೋಡ್ಕೊಂಡ್ಬಿಟ್ಟು ನೀವು, ಸೊ ಒಂದು ದಿನ ಗ್ಯಾಪ್ ಇದೆಯೋ ಅಥವಾ ಗ್ಯಾಪ್ ಇಲ್ವೋ ಅಂತಂದ್ರೆ ನಿಮಗೆ ಓದೋದಕ್ಕೆ ಪ್ರಾಬ್ಲಮ್ ಆಗಬಾರ್ದು, ಆ ತರಹ ನಾನು ನಿಮಗೆ ಸ್ಟಡಿ ಸ್ಟ್ರಾಟಜಿಯನ್ನು ಹೇಳ್ಕೊಟ್ಟಿದ್ದೀನಿ. ಹೋಪ್ ಇಟ್ ಹೆಲ್ಪ್ಸ್ ಯು ಮೈ ಡಿಯರ್ ಸ್ಟೂಡೆಂಟ್ಸ್. ನಿಮಗೆ ಹೆಲ್ಪ್ ಆಗಿದೆ ಅಂತಂದರೆ ಖಂಡಿತ ನಮಗೆ ಕಮೆಂಟಲ್ಲಿ ತಿಳಿಸಿ ನಿಮಗೆ ಇದು ಹೆಲ್ಪ್ ಆಗಿದೆಯೋ ಇಲ್ವೋ ಅಂತ ಹೇಳಿಬಿಟ್ಟು, ಆ್ಯಂಡ್ ದೆನ್ ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ಗೂ ಕೂಡ, ಇದರಿಂದ ಅವ್ರಿಗೂ ಹೆಲ್ಪ್ ಆಗಲಿ. ಆ್ಯಂಡ್ ಹ್ಯಾಪಿ ಲರ್ನಿಂಗ್ ಮೈ ಡಿಯರ್ ಸ್ಟೂಡೆಂಟ್ಸ್, ಆ್ಯಂಡ್ ಆಲ್ ದ ವೆರಿ ಬೆಸ್ಟ್ ಫಾರ್ ಯುವರ್ ಎಕ್ಸಾಮ್ಸ್.